ಜೈನರ ಪಾರ್ಶ್ವನಾಥ ದೇಗುಲದಲ್ಲಿ ಕಳ್ಳರ ಕೈಚಳಕ. ಕದೀಮರ ಕರಾಮತ್ತು ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ಗಡಿ ತಾಲೂಕು ಪಾವಗಡದಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಮನೆಗಳಿಗೆ ದೇಗುಲಕ್ಕೆ ನುಗ್ಗಿ ಹಣ ಚಿನ್ನಾಭರಣವನ್ನ ದೋಚುತ್ತಿದ್ದಾರೆ. ಇತ್ತೀಚೆಗೆ ಪಾವಗಡ ಪಟ್ಟಣದಲ್ಲಿ ಮನೆಗೆ ನುಗ್ಗಿ ದರೋಡೆ ಮಾಡಿದ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಕಳ್ಳತನ ಪ್ರಕರಣ ಬೆಳಕಿಗೆ ಬಂದಿದ್ದು ಪಾವಗಡ ಜನರು ಬೆಚ್ಚಿ ಬಿದ್ದಿದ್ದಾರೆ. ಹೌದು, ಪಾವಗಡ ತಾಲೂಕಿನ ನಿಡಗಲ್ನ ಐತಿಹಾಸಿಕ ಜೈನ ದೇಗುಲದಲ್ಲಿ ಕಳ್ಳರು ತಮ್ಮ ಕೈಚಳಕವನ್ನ ತೋರಿಸಿದ್ದು, ಕಳ್ಳರ ಕೈಚಳಕ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನಿಡಗಲ್ ಜೈನರ ದೇಗುಲವನ್ನ ಪ್ರವಾಸಿ ತಾಣವಾಗಿ ಮಾಡಬೇಕಾದ ವೇಳೆಯೇ ಈ ದೇಗುಲಕ್ಕೆ ನಿಧಿಗಳ್ಳರ ಕಾಟ ಹೆಚ್ಚಾಗ್ತಿದೆ. ಪಾವಗಡದ ನಿಡಗಲ್ ಜೈನರ ಪಾರ್ಶ್ವನಾಥ ದೇಗುಲಕ್ಕೆ ನುಗ್ಗಿದ ಇಬ್ಬರು ಕದೀಮರು ದೇಗುಲದ ಹುಂಡಿಯಲ್ಲಿದ್ದ 3 ಲಕ್ಷ ರೂಪಾಯಿ ಬೆಲೆ ಬಾಳುವ ಹುಂಡಿ, ಕಾಣಿಕೆ ಹಣ ಹಾಗೂ ಸಿಸಿ ಕ್ಯಾಮೆರಾಗಳನ್ನ ದೋಚಿ ಎಸ್ಕೇಪ್ ಆಗಿದ್ದಾರೆ. ಕಳ್ಳರ ಕೈಚಳಕ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಗ್ಯಾಸ್ ಕಟರ್ನಿಂದ ದೇಗುಲದ ಬಾಗಿಲು ಮುರಿದು ಒಳ ಹೋಗಿ ಕಳ್ಳತನವನ್ನ ಮಾಡಿದ್ದಾರೆ. ಇನ್ನು ನಿಡಗಲ್ನ ಜೈನ ದೇಗುಲ ದೇವಸ್ಥಾನ ಐತಿಹಾಸಿಕವಾಗಿದ್ದು, ಪುಂಡರ ನಿಧಿಗಳ್ಳರ ಕಾಟ ತಪ್ತಾ ಇಲ್ಲ. ಸರ್ಕಾರ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ನಿಡಗಲ್ ಬೆಟ್ಟದಲ್ಲಿರುವ ದೇವಸ್ಥಾನಗಳಿಗೆ ರಕ್ಷಣೆ ನೀಡಿ ಅಂತ ಜೈನ ಸಮುದಾಯದವರು ಒತ್ತಾಯಿಸಿದ್ದಾರೆ. ನಾವು ನಿಡಗಲ್ ಅಧ್ಯಕ್ಷರು, ಜೈನ ದೇವಸ್ಥಾನದ ಅಧ್ಯಕ್ಷರು. ಆ ದೇವಸ್ಥಾನದಲ್ಲಿ 25 ವರ್ಷದಿಂದ ಅಧ್ಯಕ್ಷಗಿರಿ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಇಂಪ್ರೂವ್ ಮಾಡಿದ್ದೀವಿ. ಆದರೆ ಕಡಲ್ ಕಾಟ ಜಾಸ್ತಿ ಆಗಿಬಿಟ್ಟು ಒಂದ್ಸರಿ ಬಂದು ವಿಗ್ರಹ ಕೈಯೇ ಕಟ್ ಮಾಡ್ಕೊಳೋದು. ಅದಕ್ಕೆ ಬೇರೆ ಹೋಗಿ ಜೈಪುರಿಂದ ತಂದು ಬೇರೆ ಮಾಡಿ ಇಂಪ್ರೂವ್ ಮಾಡಿದ್ದೀವಿ. ಮತ್ತು ಎಲ್ಲ ದೇವಸ್ಥಾನ ಇಂಪ್ರೂವ್ ಮಾಡಿದ್ದೀವಿ. ಇವಾಗಲೂ ಮಾಡ್ತೀವಿ. ವರ್ಷ ಪೂಜೆ ಮಾಡ್ತೀವಿ. ಅದರಿಂದ ನಮಗೆ ನಿಮ್ಮ ಗೌರ್ಮೆಂಟಿಂದ ನಮ್ಗೆ ಸಪೋರ್ಟ್ ಬೇಕು. ಎಷ್ಟೋ ಸಾರಿ ಪೊಲೀಸ್ನವ್ರಿಗೆ ಹೇಳಿದ್ವಿ, ಅವ್ರೇನು ಆ್ಯಕ್ಷನ್ ತೊಗೊಂಡಿಲ್ಲ. ಇದು ಪುರಾತನ ದೇವಸ್ಥಾನ, 800 ವರ್ಷದ್ದು. ಇದ್ರ ಬಗ್ಗೆ ಸ್ವಲ್ಪ ನೀವು ನಮಗೆ ಏನಾದರೂ ಅನುಕೂಲ ಮಾಡಿ ಸೆಕ್ಯೂರಿಟಿ ಕೊಡಿ. ನಾವು CC ಕ್ಯಾಮ್ರಾ ಹಾಕಿದ್ದೀವಿ, ಇದು ಹಾಕಿದ್ವಿ, TV ಹಾಕಿದ್ವಿ. ಅದನ್ನೆಲ್ಲ ಕಟ್ ಮಾಡಿದರೆ ಮೊನ್ನೆ ಫಸ್ಟ್ ಬಂದು ಒಂದು ಡೋರ್ ಕಟ್ ಮಾಡಿದ್ರೆ ಆಗಲಿಲ್ಲ. ಮತ್ತೆ ನೆನ್ನೆ ಬಂದು ಡೋರ್ ಕಟ್ ಮಾಡಿ ಗುಂಡಿ ಎಲ್ಲ ತೊಗೊಂಡೋಗಿದ್ದಾರೆ. ಸರ್ಕಾರದಿಂದ ನಮಗೆ ದೇವಸ್ಥಾನಕ್ಕೆ ಒಂದು ಸೆಕ್ಯೂರಿಟಿ ಬೇಕು. ಇನ್ನು ಅಲ್ಲದೆ ದೇಗುಲದ ರಕ್ಷಣೆಗೆ ಸರ್ಕಾರ ಇಲ್ಲದಿರೋದು ಸ್ಥಳೀಯರಿಗೆ ಬೇಸರವನ್ನ ತರಿಸಿದೆ. ಇನ್ನು ಪಾವಗಡದ ಬಹುತೇಕ ಸಮುದಾಯಗಳ ದೇಗುಲಗಳು ನಿಧಿ ಆಸೆಗೆ ಧ್ವಂಸವಾಗ್ತಾ ಇದ್ದು, ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕಿದೆ. ಇಮ್ರಾನುಲ್ಲಾ, ಪ್ರಜಾಶಕ್ತಿ ಟಿವಿ, ಪಾವಗಡ.